ಎಷ್ಟೊಂದು ಸುಂದರವಾಗಿದೆಯಲ್ಲ ನಿರ್ಮಿಸಿದನ ಈ ವನವನ್ನು. ಹಿಂದಕ್ಕೆ ಇತಿಹಾಸದಲ್ಲಿ ರಾಜ ಮಹಾರಾಜರ ಚಿತ್ರವನ್ನು ನೋಡಿದ್ರೆ ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆಯಲ್ಲ. ಈ ಕಲೆಗಾರನ ತಲೆ ಅದೆಷ್ಟು ಚಾತುರ ಅಂತ ಇರಬಹುದು ಅಲ್ಲ. ವಾವ್, ಇದಾವ ವಸಂತ ಮಾಸದ ಕೋಗಿಲೆ. ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ ಈ ನಂದನವನದಲ್ಲಿ. ಏನಿವಳ ಮೈ ಮಾಟ, ಆ ಸೂರ್ಯನ ಕಿರಣ ಕೆರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಆ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇದು ನಾ ಕಣ್ಣಿಟ್ಟ ಅಕ್ಕಿ ಗೌಡನ ತಂಗಿ ಲಕ್ಷ್ಮಿ, ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿ ಅವ್ರೇ. ಯಾರ ನೀನು? ಹಾ, ಹೆದರಬೇಡ ಲಕ್ಷ್ಮಿ, ನಾನು ನಿಮ್ಮ ತಂದೆ ಸ್ನೇಹಿತ ಮನೋಹರ. ಗೊತ್ತಿದೆ, ಆದ್ರೆ ನೀನೇಕೆ ಬಂದೆ ಇಲ್ಲಿಗೆ? ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಅರಗಿಳೆ ಎಂದು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ, ಅದಕ್ಕೆ ಯಾವ ದುಂಬಿ ಚುಂಬಿಸುತ್ತದೆ ಎಂದು ನಿನ್ನ ರಕ್ಷಣೆಗೆ ಓಡಿ ಬಂದೆ ಚಿನ್ನ. ರಕ್ಷಣೆ ಕೊಟ್ಟಿದ್ದು ಆಯ್ತಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗಲು. ಹೊರಟು ಹೋಗು. ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹುದಿನಗಳಿಂದ ಕಾಯ್ದು ಕುಳಿತ ಈ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏ ಮೂರ್ಖ, ನಾನು ಯಾರು ಎಂಬುದು ಅರಿವಿಲ್ಲದೆ ಈ ರೀತಿ ಮಾತನಾಡ್ಬೇಡ. ನಾನು ಈ ಊರಿನ MLA ಕೋಟ್ಯಾಧೀಶ್ವರನ ವೀರಗೌಡನ ತಂಗಿ ಕಣ ನಾನು. ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯಾ? ಅದೆಲ್ಲ ಭ್ರಮೆ ಅಂತ ತಿಳಿದ. ಕ್ಷಣಾರ್ಧದಲ್ಲಿ ಅನೇಕನನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಹೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರೋ, ಮೇಲೆ ತಂಗಿನೇ ಆಗಿರೋ. ನೀನು ಕೂಡ ಒಂದು ಹೆಣ್ಣು, ನಿನಗೂ ಮದುವೆ ಅಂತ ಆಗ್ಲೇಬೇಕು, ಮಕ್ಕಳು ಅಂತ ಹುಟ್ಟಲೇಬೇಕು. ಆವಾಗಲೇ ನಿಜವಾದ ಹೆಣ್ಣುತನಕ್ಕೆ ಬೆಲೆ ಸಿಗುವುದು. ನೋಡು ಲಕ್ಷ್ಮಿ, ನೀ ಕೋಟ್ಯಾಧೀಶ್ವರನ ಮಗಳಾದರೂ ನನ್ನ ಕಾಮ ಪ್ರೇಮದಾಟಕ್ಕೆ ಯಾವುದು ಸರಿಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಇವನ ದೇವತೆಯ ಸಾಕ್ಷಿಯಲ್ಲಿ ನಾನಿನ್ನ ಪತಿ ಎಂದು ಒಪ್ಪಿಬಿಡು. ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ತಂದ ಕರಿಮಣಿ ಸರವನ್ನು. ಅದು ಎಂದಿಗೂ ಸಾಧ್ಯವಿಲ್ಲ ಕಣೋ. ಮಧುರ ಪ್ರೇಮ ಭಾವನೆಗಳು ಇಲ್ಲದೆ ಆ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಡೆಯುವ ಸಂಸಾರ ತೂತಿ ಬಿದ್ದ ಮಡಕೆ ಸಮಾನ. ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವ ಈ ಹಗ್ಗಕ್ಕೆ ನೇಣಿಗೆ ಸಮಾನ. ಸುಮ್ನೆ ದೂರ ಹೊರಟೋಗ ಇಲ್ಲಿಂದ. ನಾನು ಕಟ್ಟುವ ಈ ತಾಳಿ ನೇನು ಹಗ್ಗಕ್ಕೆ ಸಮಾನವೇ? ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಲೇ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ನೀ ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯಂಗಳದ ಚುಕ್ಕಿ ನೀನಾಗು ಬಾ.
ನನ್ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾಲಕ್ಷ್ಮಿ, ನೀನಾಗು ಇದೇ ನಿನ್ನ ನಿರ್ಧಾರವೇ? ಒಂದು ವೇಳೆ ಇದನ್ನು ನಾನು ಕಿತ್ತಿ ಬಿಸಾಕಿದ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಶೀಲವನ್ನು ತಿಂದು ಸಿಪ್ಪೆ ಮಾಡು ಬಿಸಾಕುವೆ ಈ ಸಮಾಜದಲ್ಲಿ. ನೋಡು, ದೂರ ನಿಂತುಕೊಂಡು ಮಾತಾಡೋ ದುರಾತ್ಮನೇ, ಒಂದ್ ಹೆಜ್ಜೆ ಕಿತ್ತಿ ಮುಂದಿಟ್ಟುದಾದ್ರೆ ನಿನ್ನ ರುಂಡವನ್ನು ಕಳೆದು ದುರ್ಗಿ ಅಂತೆ ರಕ್ತ ಕುಡಿಬೇಕಾಗುತ್ತೆ. ಎಚ್ಚರವಿರಲಿ. ಎಚ್ಚರ. ಈ ವೀರಾದಿ ವೀರನಿಗೆ ಎಚ್ಚರ ಹೇಳುವ ಹುಚ್ಚು ಎನ್ನೆ. ಈ ಸಮಾಜದಲ್ಲಿ ಎಂತೆಂಥ ದುರ್ಗಾಮತ ಹೆಣ್ಣುಗಳಿದ್ದಾರೆಂಬುದು ನಿನಗೆ ಗೊತ್ತೇ. ಗಂಡನೇ ದೇವರೆಂದು ತಿಳಿದು 18 ಶಾಸ್ತ್ರ 6 ಪುರಾಣಗಳನ್ನು ಓದಿ ಪ್ರತಿನಿತ್ಯ ಗಂಡನ ಪಾದ ಪೂಜೆ ಮಾಡಿ ಮತ್ತೊಬ್ಬ ಮಿಂಡನೊಂದಿಗೆ ಚಕ್ಕಂದಾಡುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ನಾನೇ ಮಹಾಗರತಿ ಎಂದು ಮೆರೆಯುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ದಿನಾಲು ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಕಾಲೇಜಿನಲ್ಲಿ ಒಬ್ಬ ಗೆಳೆಯನನ್ನು ಮಾಡಿಕೊಂಡು ಆ ಗೆಳೆಯನೊಂದಿಗೆ ಪಾರ್ಕಿನಲ್ಲಿ ಸುತ್ತಾಡಿ ಬರುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಒಂದು ವೇಳೆ ನೀ ನನ್ನ ಮಾತು ಮೀರಿ ನಡೆದಿದ್ದೇನೆ ದೇವಾದರೆ ಈ ನಿನ್ನ ಶೀಲ ಹರಿದು ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ. ಇದೇ ನಿನ್ನ ಹಾಳು ಸಮಾಜದಲ್ಲಿ. ಅಂದ್ರೇನು ಇದೇ ನಿನ್ನ ನಿರ್ಧಾರವೇ? ನಿರ್ಧಾರವೇ ಎಂದು ಕೇಳುತ್ತೀಯಲ್ಲ ಲಕ್ಷ್ಮಿ. ಎಂದು ನಿನ್ನ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ಆಗಿ ನಿಂತನು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡಿದ್ದೇನೆ. ಇದನ್ನು ಕಿತ್ತೆ ಸೇಯಬೇಡ ಲಕ್ಷ್ಮಿ, ಕಿತ್ತೆ ಸೇಯಬೇಡ. ಒಂದು ವೇಳೆ ಕಿತ್ತಿ ಬಿಸಾಕಿದ್ರೆ? ಕಿತ್ತು ಬಿಸಾಕಿದರೆ ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಶೀಲವನ್ನು ಎಂದು ಬಿಡುವೆ. ಈ ನಿನ್ನ ಮುಟ್ಟೊಳದ ಮಾತಿಗೆ ಹೆದರಿಕೊಂಡು ಪತಿವರ್ತಿಯಾದ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳಕ್ಕೆ ನಾನೇನು ಕಚ್ಚ ಕುಲದ ಹೆಣ್ಣು ಅಲ್ವೋ? ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನೀನ್ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ರುಂಡವನ್ನು ಕಡಿಯಬೇಕಾಗುತ್ತೆ. ಹೊರಟೋಗಲಿಂದ ರುಂಡ ಕಡಿತೀಯ ಲೇ ಲಕ್ಷ್ಮೀ. ನನ್ನ ರುಂಡ ಕಡಿಯುತ್ತೇನೆಂದು ಸೊಕ್ಕಿನಿಂದ ಮಾತಾಡಿದ ಈ ನಿನ್ನನ್ನು ಈ ನಿನ್ನ ಶೀಲವನ್ನು ಹಾಳು ಮಾಡದೆ ಬಿಡಲಾರೆ. ಮುಗಿಯಿತು ನಿನ್ನ ಶೀಲದ ಕತೆ. ನೀನು ಪಕ್ಕ ಗಂಡಸ ಆಗಿದ್ರೆ ಮುಟ್ಟ ನೋಡೋಣ ನನ್ನನ್ನು. ಲೇ ಲಕ್ಷ್ಮೀ, ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕ್ತೀಯೇನೇ ಹೆಣ್ಣೆ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಪ್ರೇಮ ದಂಟಿಗಾಗಿ ಕಂಠದ ಗಂಟೆನ್ನೇ ಬಿಚ್ಚಿ ಧರಿಸೋ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಆ ಕುರುಕ್ಷೇತ್ರದಲ್ಲಿ ಪಾಂಚಾಲಿಯ ಸೆರಗನ್ನು ಹಿಡಿದು ಅವನ ಶೀಲ ಹಾಳು ಮಾಡಿದಂತೆ ಇಂದು ನಿನ್ನ ಶೀಲ ಹಾಳು ಮಾಡದೆ ಬಿಡಲಾರ ಈ ಮನೋಹರ. ಮುಗೀತಲೇ ನಿನ್ನ ಶೀಲದ ಕತೆ. ಬಿಡಲಾರೆ ಬಿಡಲಾರೆ ಗಂಡ ವಿಧಿಕ ವಿಧಿಕ. ಏ ಕಚ್ಚಡ ನನ್ನ ಮಗಡಿ, ಒಂದು ಅಮಾಯಕ ಹೆಣ್ಣು ನಡು ಬೀದಿಯಲ್ಲಿ ಸಿಕ್ಲು ಅಂತ ಅವಳ ಶೀಲಕ್ಕೆ ಕೈ ಹಾಕೋದಕ್ಕೆ ಹೊರಟಿದ್ದೇನೋ ಲುಚ್ಚ. ಆತನ ಬೆಟ್ಟು ಕೈಗೆ ಬಳೆ ತೊಟ್ಕೊಂಡು ಹೂವ ಮುಡ್ಕೊಂಡು ಸೀರೆ ಉಟ್ಕೊಂಡು ಮಾಮ ಕೆಲಸ ಮಾಡೋ ನಾ ಬರ್ದು.
ಜಾತಕದಲ್ಲಿ ಶನಿ ಇದ್ರೆ ಕಂಟಕ ಅಂತಾರೆ. ನನ್ನ ಪಕ್ಕದಲ್ಲಿ ಇಂಥ ಹುಡುಗಿ ಇದ್ರೆ ನನಗೆ ರಸಿಕಾ ಅಂತಾರೆ. ಒಂದು ವೇಳೆ ನೀ ನನ್ನ ಎದುರಾಗಿ ನಿಂತ್ರೆ ಮಗನ ನಿನಗೆ ನಾನು ನನ್ನ ಮಗನ ಅಂತಾರ. ಪ್ರಶಾಂತವಾದ ಸಾಗರದಲ್ಲಿ ದಿಗ್ಗೆಂದು ಸ್ವಾರ್ಥ ಮೊಸಳೆ ಕದಡಿಸಿದಂತೆ ಈ ನನ್ನ ಕಾರ್ಯ ಕದಡಿಸಲು ಬಂದ ನೀನವಲೇ ಬಚ್ಚ. ಏ ಲುಚ್ಚ! ಭಾರತದ ನಾರಿಯರ ಶೀಲತನಕ್ಕೆ ಧಕ್ಕೆ ತರುವ ನಿನ್ನಂತ ಲುಚ್ಚಾಗಳನ್ನ ಕೈ ಕತ್ತರಿಸಲು ಹಾಕಲು ಬಂದಿರುವ ವೀರ. ವೀರ, ನೀನು ಅಸಂಗೋಳಿ ರಾಯನ ವಂಶದ ಸೂರ್ಯನೆಂದು ನನ್ನೆದೆ ತಟ್ಟಿ ಬಂದರೆ ಮಗನೇ ನಿನ್ನನ್ನು ಕೊಚ್ಚದೆ ಬಿಡಲಾರ ಈ ಮನೋಹರ. ಸುಮ್ಮನೆ ಅವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗಲೇ. ಒಂದು ಅಮಾಯಕ ಹೆಣ್ಣನ್ನ ನಿನಗೆ ಒಪ್ಪಿಸಿ ಹೋಗುವುದಕ್ಕೆ ನಾನೇನು ಹೇಳಿ ಅಲ್ಲವೋ? ಈ ಕುರುಬರ ಕುಲದಲ್ಲಿ ಹುಟ್ಟಿರುವ ಬೀರ ಇವನು. ಏ ಮನೋಹರ, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಿಂತ ಜಾಗದಲ್ಲಿ ಕತ್ತರಿಸಿ ಹಾಕುತ್ತೀನಿ ಮಗನೇ. ಬೀರ, ಊಟ ಇಲ್ದೆ 48 ದಿನ ಬದುಕಬಹುದು, ನೀರಿಲ್ದೆ 3 ದಿನ ಬದುಕಬಹುದು, ಗಾಳಿ ಇಲ್ದೆ 8 ನಿಮಿಷ ಬದುಕಬಹುದು. ಏ ಕುತ್ತೆ, ಈ ಮನೋಹರನ ಎದುರಾಕೊಂಡ್ರ ಮಗನ ಒಂದು ಕ್ಷಣ ಕೂಡ ಬದುಕಕ್ಕಾಗಲ್ಲಲೇ. ಯಾಕಂದ್ರೆ ನಾನೊಂಥರ ಸೇಡಿಟ್ಟ ಘಟ ಸರ್ಪದ ಹಾಗೆ. ನಿನ್ನಂತ ನಾಯಿ ಬಗಳಿದ್ರೆ ದೇವಲೋಕ ಹಾಳಾಗಲ್ಲ. ನಿನ್ನಂತ ಕಚರಾಗಳಿಗೆ ಈ ಬೀರ ಹೆದರೋದಿಲ್ಲ. ಹೋಗಲೇ, ಕಂಡಿದ್ದೀನಿ. ಬೀರ, ಇದೊಂದು ಸಮಯ ಹೋಗಲೇ. ಮುಂದೊಂದು ದಿನವಾದರೂ ಇವಳ ಅಂಗ ಸುಖಾನ ಸವಿದು ಇವಳ ಶೀಲವನ್ನು ತಿನ್ನದೆ ಬಿಡಲಾರೆ. ಲೇ ಬೀರೋ, ನಿನಗೆ ಒಂದು ಮಾತು ಹೇಳಿ ಹೋಗ್ತೀನಿ ಕೇಳು. ಎದೆ ಗಟ್ಟಿ ಐತಿ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೊಗರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಸೇಕಾಗಿ ಹೋಗ್ತೀಯ. ಬರ್ತೀನಿ ಬೀರ, ಬರ್ತೀನಿ. ಲೇ ಲಕ್ಷ್ಮಿ, ನಿನ್ನನ್ನು ಇವತ್ತು ಇವನು ಕಾಪಾಡಿರಬಹುದು. ಒಂದಲ್ಲ ಒಂದು ದಿನವಾದರೂ ಈ ನಿನ್ನ ಶೀಲ ತಿನ್ನದೆ ಬಿಡಲಾರೆ. ಹೇ ಯೋಧ, ನಿನಗೆ ನೀನೇ ಆಯುಧ. ಹೇ ಹೇ ಯೋಧ, ನಿನಗೆ ನೀನೇ ಆಯುಧ. ಯಾರಮ್ಮ ನೀವು? ಈ ದಾರಿಗೆ ಒಬ್ಬಂಟಿಯಾಗಿ ಬರಬಾರ್ದಾಗಿತ್ತು. ನೋಡಿ, ನಡೆಯಿರಿ, ಮನೆಯವರಿಗೆ ಬಿಟ್ಟು ಬರ್ತೀನಿ. ನಾನು ಈ ಊರಿನ MLA ವೀರಗೌಡ್ರನ್ನ ತಂಗಿ ಇದ್ದೇನೆ. ಈ ಕುತ್ತಿನಲ್ಲಿ ನನಗೆ ಪಾರು ಮಾಡಿದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ನೀವು ಸುಖದ ಸುಪ್ಪತ್ತಿಗೆಯಲ್ಲಿ ಮಹಾರಾಣಿಯ ತರ ಬೆಳೆದಿರೋ ನಿಮ್ಮಂತವರಿಗೆ ಈ ಸ್ಥಿತಿ ಬರಬಾರ್ದಾಗಿತ್ತು. ಬನ್ನಿ. ನಿಲ್ಲಿ ಬೀರ, ಈ ನಿಮ್ಮ ಧೀರಕ್ಕೆ, ನಿಮ್ಮ ಸೂರತನಕ್ಕೆ ನಾನು ಮನಸೋತು ಹೋದೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಪಾಲಿಗೆ ಗಂಡನಾಗಿ ಇದೆ ನೋಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ನನ್ನ ಕೊರಳಿಗೆ ತಾಳಿ. ಚೇ ಎದ್ದೇಳಿ ಅಮ್ಮ. ನೋಡಿ, ನಿಮಗೆ ನೀವು ಶ್ರೀಮಂತ ಮನೆತನದಲ್ಲಿ ಬೆಳೆದವಳು, ಅದು ಅಲ್ಲದೆ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು, ವಿದ್ಯಾವಂತೆ ಬೇರೆ. ಹೀಗಿರುವಾಗ ನಿನಗೂ ನನಗೂ ಹಾಗೆ ಸಂಬಂಧ ಕೂಡುತ್ತದೆ. ಬೇಡ ಲಕ್ಷ್ಮಿ ಅವರೇ, ಬೇಡ. ನೋಡಿ, ಪ್ರೀತಿ ಎಂಬಕ್ಕೆ ಆತುರವೇ ಇಲ್ಲ. ಯಾಕಂದ್ರೆ ನಾನು ಕಲಿತವಳಾದರೆ ಏನು, ಶ್ರೀಮಂತಿಗೆ ತಂಗಿ ಆದರೆ ಏನು, ನಾನು ನಿಮ್ಮ ಪಾದ ಸೇವೆಗಾಗಿ ಬಾಳುತ್ತೇನೆ.
ನೀವು ಮೇಯಿಸುವ ಕುರಿಮರಿಯನ್ನು ನಾನು ಮೇಯಿಸಿ ನಾನು ನಿಮ್ಮ ಹೆಸರು ತರುತ್ತೇನೆ. ದಯವಿಟ್ಟು ನನ್ನ ಕೈ ಬಿಡಿಬಿಡಿ ವೀರ. ಶಿವ ಶಿವ ಬೀರದೇವರೇ, ಎಂತ ಮಾತನ್ನು ಹೇಳುತ್ತಿದ್ದಾಳೆ ಇವಳು. ನೋಡು, ಈ ವಿಷಯನ ನಮ್ಮ ಅಣ್ಣನಿಗೆ ಹೇಗೆ ತಿಳಿಸುವುದು? ನೋಡಿ, ದಯವಿಟ್ಟು ಈ ನಿಮ್ಮ ಮಾತನ್ನ ಹಿಂತೆಗೆದುಕೊಳ್ಳಿ. ನೋಡಿ, ಅಂದು ಕಾಳಿದಾಸನ ಹೆಂಡತಿಯನ್ನು ನಾಡಿನ ವೀರ ರಾಜನಾಗಿ ಮೆರೆದುತ್ತಿದ್ದೇನೆ ಅಂದಾಗ ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮೆರೆಯುತ್ತೀನಿ. ದಯವಿಟ್ಟು ಈ ಮಾತನ್ನು ನನ್ನ ಆಣೆಗೆ ಹೇಳ್ತಾ ಇದ್ದೀನಿ. ನನ್ನ ಮಾತು ನಡೆಸ್ಕೊಡಿದೀರ. ಈ ಮಾತು ಸತ್ಯನಾ? ಅಯ್ಯೋ, ಈ ಮಾತನ್ನ ನಾನು ನಂಬಲೇಬೇಕಾ? ನಂಬಬೇಕು. ನನ್ನ ಆಣೆ ನಿಮ್ಮ ಆಣೆ. ಬೇಕಾದ್ರೆ ಈ ವನದೇವತೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮಾತು ಸತ್ಯ. ಹಾಗಾದ್ರೆ ನನ್ನದೊಂದು ಕಂಡೀಷನ್. ಯಾವ ಕಂಡೀಷನ್? ಈ ವಿಷಯವನ್ನ ನಮ್ಮಣ್ಣನಿಗೆ ತಿಳಿಸಿದ ಮೇಲೆ, ನಮ್ಮಣ್ಣ ಒಪ್ಪಿಗೆ ಕೊಟ್ಟ ಮೇಲೆ, ಧರ್ಮೇಚ ಅರ್ಥೇಚ ಕಾಮೇಚ ನಾತೇಚು ರಾಮೆ ಅಂತ ಸಪ್ತಪದಿಯನ್ನ ತುಳಿದು ನಿನ್ನನ್ನ ನಾನು ಸತಿಯಾಗಿ ಸ್ವೀಕರಿಸಿ ಮಾಡುತ್ತೇನೆ. ಆಯ್ತೆ? ಆಯ್ತು, ಈ ಮಾತಿಗೆ ನನಗೆ ಒಪ್ಪಿಗೆ ಇದೆ. ಬಾ ಬೀರ, ಹಾಡಿ ಕುಡಿಯೋಣ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ಕೊಡಿಸುವೆ ನವಿಲುಗರಿ, ಮದುವೆಯಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡು ಒಮ್ಮೆ ಬಡವನ ಪ್ರೀತಿ ಗಾಡಿ ಸಕನ, ಕಾಯುವೆ ಪ್ರತಿದಿನ ನೀ ಕಾಯುವೆ ಪ್ರತಿದಿನ, ಕಾಯುವೆ ಪ್ರತಿದಿನ ನಿನಗಾಗುವೆ ಕಾಲುರ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಹೆಜ್ಜೆಗೆ ನಡಿತ ಆತನ ಶಳಿತ ತಕದಿಮಿತ, ಬಾ ಕೇಳು ಸಂಗೀತ, ಹೃದಯದ ಮಿಡಿತ ನೀ ನನ್ನ ಸಂತ ಮೂವಂತ,
ಬರೆದಾಯ್ತು ಭಗವಂತ. ನಾನಿನ ಅಭಿಮಾನಿಯಾಗುವೆ, ಪ್ರೀತಿಯಿಂದ ಆಡುವೆ, ಚೆಲುವೆ ಕನ್ನಡತಿಗೆ ಕಣ್ಣಿಗೆಯ ಕಾಡಿಸಗೆ, ಚೆಲುವೆ ಕನ್ನಡತಿಗೆ ಕಣ್ಣಾಡಿಗೆ ಹೊಡೆಸುವೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಬಾರಪೋಲಿ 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 ಬಾರಪೋಲಿ. ಹೋಗ್ಲೇ ಬೀರಾ ಹೋಗು. ಪೋಲಿ ಹುಡುಗರ ಜೊತೆ ಗೋಲಿ ಆಡೋ ನಿನ್ನಂತ ಬಚ್ಚಾಗಳೇ ಹೀರೋ ಆಗಕ್ ಹೊರಟಿದ್ದೀರಾ ಅಂದ್ಮೇಲೆ ಈ ನಾಟಕಕ್ಕೆ ವಿಲನ್ ಆಗಿರೋ ನಾನೇನೋ ಮಾಡ್ಬೇಕು. ಸುಮ್ನೆ ಹೋಗ್ಲೇ ಹೋಗ್ಬೇರಾ ಹೋಗು. ಲೇ ಲಕ್ಷ್ಮೀ, ಇಂದು ನನ್ನ ಕೈ ವಶ ಹೋಗಬೇಕಾದ ನೀನು ಹೋಗಿ ಹೋಗಿ ಆ ನಾಥ ಬೀರನ ಕೈ ಹಿಡಿದೆ ಅಲ್ಲ. ಇದರ ಸೇಡಿನ ಕಿಡಿಯನ್ನು ನಾ ತೆಗೆದ ಒಂದೇ ಒಂದು ಫೋಟೋವಿನಿಂದ ಆ ನಿಮ್ಮ ಅಣ್ಣನ ತಲೆ ಕೆಡಿಸಿ ನಿನ್ನನ್ನು ಆ ಶಶಿಧರನಿಗೆ ಕೊಟ್ಟು ಮದುವೆ ಮಾಡು ಕನಸನ್ನು ನೊಚ್ಚು ನೂರು ಮಾಡಿ ಮುಂದೊಂದು ದಿನ ನಿನಗೆ ಮದುವೆ ಪಟ್ಟ ಕಟ್ಟಿ ನಿನ್ನ ಅಂಗ ಸುಖನ ಸವಿಯದಿದ್ದರೆ ನನ್ನ ಹೆಸರು ನರನಾಗರ ವಂಶದ ಹರ ಮನೋಹರನೇ ಅಲ್ಲ. ಕೋಳಿ ಕೂಗಿದ್ರೆ ಬೆಳಗಾಯ್ತು ಅಂತ ಅರ್ಥ, ಪಲ್ಲಿ ನುಡಿದ್ರೆ ಶುಭ ಶಕುನ ಅಂತ ಅರ್ಥ. ಈ ಮನೋಹರ ಬರ್ತಿದ್ದಾನಂದ್ರೆ ಬೀರ ನಿನ್ ಟೈಮು ಖರಾಬ್ ಆಗಿದೆ ಅಂತ. ಬಾರೋ ಬಾರೋ ದುಡಿಯುತ್ತ ಎಂದು ಬಾರೋ, ಬಾರೋ ಬಾರೋ ದುಡಿಯುತ್ತ ಎಂದು ಬಾರೋ. ಜಾಗೋರೆ ಜಾಗೋ ಜಾಗೋ ಚೂರು ಬದಲಾಗೋ ವೈರಿ ಪಡೆಯ